ನಮಸ್ಕಾರ ವಿಡಿಯೋ ಫ್ಯಾಮಿಲಿ, ಹೇಗಿದ್ದೀರಾ ಎಲ್ಲರೂ? ನಾನು ಸೂಪರ್, ಅದೇ ಥರ ನೀವು ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫುಲ್ ಇಬ್ಬರು ಮಿಂಚಿಂಗಲ್ಲಿ ರೆಡಿಯಾಗಿದ್ದೀವಿ ಅಂತಂದರೆ ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು May 24th, ಇವತ್ತಿಗೆ ಮದುವೆ ಆಗಿ ನಾನು ಸೋನು ಮದುವೆ ಆಗಿ 1 ವರ್ಷ ಆಯಿತು. 1 ಇಯರ್ ಆ್ಯನಿವರ್ಸರಿನ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಈವ್ನಿಂಗ್ ಸೆಲೆಬ್ರೇಷನ್ ಮಾಡೋಣ, ಅದಕ್ಕೂ ಮುಂಚೆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ. ಅದು ಯಾವ ದೇವಸ್ಥಾನ ಅಂತ ಇನ್ನೂ ಫಿಕ್ಸ್ ಆಗಿಲ್ಲ. ಭೂವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ. ಕಂಪ್ಲೀ ಅಂದರೆ ಇಡೀ ಫ್ಯಾಮಿಲಿ ಫುಲ್ ಹೊರಟಿದ್ದೀವಿ. ಇಲ್ಲಿ ನಮ್ಮ ಪಚ್ಚಿ ಅವರಿದ್ದಾರೆ, ಪಚ್ಚಿ ಈ ಕಡೆ, ಅಲ್ಲಿ ಅವನ ಪಚ್ಚಿ ಮಗ ತಮ್ಮ ಇದ್ದಾನೆ. ಸೊ ಇನ್ನೂ ದೊಡ್ಡಮ್ಮ ಬರ್ತಾರೆ, ಅಮ್ಮ ಬರ್ತಾರೆ, ಅಪ್ಪ ಮತ್ತು ಇನ್ನೊಬ್ಬರು ಚಿಕ್ಕಪ್ಪ ಅವ್ರು ಬರ್ತಾರೆ. ಇಷ್ಟು ಜನನು ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಸೊ ಬನ್ನಿ, ನಾರ್ಮಲ್ ವ್ಲಾಗ್ ಮಾಡ್ತಾಯಿದ್ದೀವಿ ಅಷ್ಟೇ. ಫೇಸ್ ಬುಜ್ಜಿನೂ ರೆಡಿ ಆಗ್ಬಿಟ್ಟಿದೆ. ಇಷ್ಟು ದಿನ ಏನು ದಿನ ಎಲ್ಲ ಬಟ್ಟೆ ಹಾಕ್ಸೋಕ್ಕೆ ಸಿಕ್ಕಾಪುಟ್ಟೆ ಸಾಹಸ ಮಾಡ್ತೀವಿ. ಇವತ್ತು ಯಾವುದಿದ್ದು ಡ್ರೆಸ್ಸು ಏನಂತಾರೆ, ಏಂಜಲ್ ಏಂಜಲ್ ಥರ ರೆಡಿ ಆಗ್ಬಿಟ್ಟಿದೆ ಇವತ್ತು. ತುಮಕೂರಿಂದ 135 ಕಿಲೋಮೀಟ್ರ್ ಇಲ್ಲಿಗಿರೋದು ಭೂವರಹನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು. 3:30 ದೇವಸ್ಥಾನ ಓಪನ್ ಅಂತೆ. ಬ್ಯಾಕ್ ಸೈಡಲ್ಲಿ ಇದೆ ದೇವಸ್ಥಾನ, ಬಟ್ ಕ್ಯಾಮ್ರಾ ಅಲೋ ಇಲ್ಲ ಬ್ಯಾಕ್ ಸೈಡು ದೇವಸ್ಥಾನದಲ್ಲಿ. ಇಲ್ಲಿ ಹೇಮಾವತಿ ರಿವರ್ ಇದೆ, ಬಟ್ ನೀರು ಕಮ್ಮಿ ಇದೆ. ಸೊ ಕೆಳಗಡೆ ಹೋಗ್ಲಿಕ್ಕೆ ದಾರಿ ಇದೆ, ಹೋಗೋಣ. ಇಲ್ಲಿ ಎಲ್ಲ ಪ್ರಸಾದ ತೊಗೊಂಡು ಆರಾಮಾಗಿ ಕೂತ್ಕೊಂಡವ್ರೆ, ಸುಧಾರಿಸ್ಕೊಂಡವ್ರೆ, ಹೊಟ್ಟೆ ತುಂಬ ತೊಗೊಂಡವ್ರೆ, ಎಲ್ಲರೂ ಸರಿಗೆ ತಗೊಂಡವ್ರೆ. ಇಲ್ಲಿ ನಿದ್ದೆ ಅರ್ಧಂಬರ್ಧ ನಿದ್ದೆ ಆಗಿ ವೈಫ್ ಇಲ್ಲಿ ನಿಂತ್ಕೊಂಡಿದೆ. ಸೊ ಎಲ್ಲ ಕೆಳಗಡೆ ಹೋಗೋಣ, ಬಾ ಬರೋಮ್ಮ, ಹೋಗೋಣ ಬಾ ಬುಜ್ಜಿ. ನಡಿ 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 ನಡಿ, ಇಲ್ಲ ಬಿದ್ದು ಒಳ್ಳಾಡಂಗಿದ್ರೆ ನೋಡಪ್ಪ ಒಳ್ಳಾಡದಂತೆ. ಹಾ, ಬಟ್ಟೆ ತಂದಿದ್ಯಾ? ಹಾಂ, ಇಟ್ಸ್ ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರಾ ಈ ದೇವಸ್ಥಾನ, ಎಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ತುಂಬಾನೇ ಫೇಮಸ್ ಆಗಿರುವಂಥದ್ದು, ತುಂಬಾನೇ ಹೆಸರಾಗಿದೆ ಭೂವರಹನಾಥ ಸ್ವಾಮಿ ಅಂತ ಹೇಳಿ. ಮನೆ ಕಟ್ಸೋ ಆಸೆ ಇದ್ರೆ ಇಲ್ಲಿ ಬಂದು ಹರಕೆ ಹೊತ್ಕೊಂಡು 3 ಇಡಿ ಮಣ್ಣ ತಗೊಂಡೋಗಿ ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಈ ದೇವಸ್ಥಾನದ್ದು. ಸೊ ಫ್ಯಾಮಿಲಿ ಫುಲ್ಲು ಬಂದಿದ್ದೀವಿ, ಆ್ಯನಿವರ್ಸರಿ ಪ್ರಯುಕ್ತ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ. ಬಟ್ ಇಲ್ಲಿ ಹೂವು ಅರಳ್ತಾ ಇಲ್ಲ, ಯಾಕೋ ಬಾಡೋಗ್ಬಿಟ್ಟೈತಿ ಹೂವು. ಯಾಕೆ ಯಾಕೆ ಯಾಕೆ? ಹಾಂ, ಓಯ್ ನೋಡ್ರಿ ಗೈಸ್, ಯಾರು ಏನು ಮಾತಾಡ್ತಾ ಇಲ್ಲ. ಇದು ನೋಡಿ ಹೆಂಗ್ ಶೇಕ್ ಆಗ್ತೈತೆ, ಏನು ಗುರು ಹಿಂಗ್ ಶೇಕ್ ಆಗ್ತೈತಿ ಇದು. ಇವ್ರು ಏನೋ ಇನ್ವೆಸ್ಟಿಗೇಷನ್ ನಡೆಸ್ತಾರೆ, ಈ ಹಳ್ಳಿಯವ್ರದ್ದಿದೆ ಎಲ್ಲಾದರೂ. ಏನಾದರೂ ಒಂದು ಸೊಪ್ಪು ಕೊಂಡ್ರೆ ಈ ಸೊಪ್ಪು ಸಾಂಬಾರ್ಗೆ ಹಾಕ್ಬೋದು, ಆ ಸೊಪ್ಪು ಸಾಂಬಾರ್ಗೆ ಹಾಕ್ಬೋದು. ಬೇಬಿ, ನೀನು ಯಾವ ಸೊಪ್ಪು ಸಾಂಬಾರ್ಗೆ ಹಾಕ್ತೀಯ? ಏನಮ್ಮ, ಏನು ಸಿಗ್ತಮ್ಮ? ಬುಡ ಇರಂಗೈತೆ. ಏನು ಏನು ಎಲ್ಲೈತೆ? ಅನ್ಕೊನೆ ಸೊಪ್ಪು. ಸೊ ಗೈಸ್ ನೋಡಿ, ಇದು ಅನ್ಕೊನೆ ಸೊಪ್ಪಂತೆ. ಏನ್ ಮಾಡ್ತಾರೆ ಇದನ್ನ ಹಾಕಿ ಸಾಂಬಾರ್ ಮಾಡ್ತಾರ? ಬಸ್ಸಾರು ಮಾಡ್ತಾರಂತೆ. ಇದು ಅನ್ಕೊನೆ ಸೊಪ್ಪಂತೆ, ಏಕಾಯ್ತಂತೆ. ಕಳೆ ಕೂಡ್ಲು ತಗೊಂಬಂದು ಏಕ ಬಿಡಿಸ್ಕೊಂತಾರೆ. ಇವಾಗ ಹೇಳುದು ಈಜಾಡೋರು ಇದ್ರೆ ಈಜಾಡ್ಬೋದು, ಮುಳುಗ್ತವ್ರೆಲ್ಲ. ಗೈಸ್ ನೀರು ತುಂಬಾ ಕಮ್ಮಿ ಇದೆ, ಐ ಥಿಂಕ್ ನಾವು ಕಮ್ಮಿ ಇದೆ ಅನ್ಕೊಂತೀವಿ, ಆಳ ಇರ್ಬೋದು ಏನೋ ಗೊತ್ತಿಲ್ಲ ನನಗೆ. ಅಲ್ಲಿ ಮುಂದೆ ಹೋದರೆ
ಬಂಡೆಗಳು ಚೆನ್ನಾಗಿದೆ, ಅಲ್ಲಿ ಆಡೋಕ್ಕೆ ಚೆನ್ನಾಗಿದೆ. ಬಟ್ ಇಲ್ಲಿ ಎಲ್ಲ ಮುಳುಗ್ತಿದ್ದಾರೆ. ಹಾಂ ಬನ್ನಿ, ನೀ ಹೋಗೋಣ, ಹೋಗ್ಬಿಟ್ಟು ಬಾರಂಬ. ಬರ್ರಿ, ನೀವು ಬರಲ್ವಾ? ಯಾಕೆ? ಬಾ, ಏ ಬಾ ಬಾ, ಚೆನ್ನಾಗಿದೆ ಬಾ. ಏನಾಗಲ್ಲ ಬಾ. ಸುಮಂತ ಬಿಚ್ಚ, ಏ ಆಡ. ಈಗ ನನ್ನ ಗಂಡ ಈಜಾಡಕ್ ಹೋಗ್ತಾವ್ರೆ. ಹೆಸರು ಬೇಬಿ ಕೆಳಗಡೆ ಮಣ್ಣೈತೆ. ಇಲ್ಲಿ ಹೋಗು, ಈಜಾಡು, ಮಧ್ಯಕ್ಕೆ ಹೋಗು. ಕಲ್ಲು ಕಲ್ಲು ಇರ್ತವೆ ಅನ್ಕೊಂಡೆ. ಮಿಶಣ ಬರೋಣ. ಅವಣ್ಣ ಯಾಕೋ ಇಲ್ಲ ಅಂತವ್ರೆ. ಸುಮಂತನು ಹೋಗ್ತಾವನೆ ಜೊತೆಗೆ. ಗೈಸ್ ಚೆನ್ನಾಗೈತೆ ಗೈಸ್, ಇಲ್ಲಿ ತಣ್ಣಗೆ ಬಂದವ್ರು ಆರಾಮಾಗಿ ಚಿಲ್ ಮಾಡ್ಬೋದು. ಇಲ್ಲ ಅಷ್ಟೇ, ಇಲ್ಲಿ ಟೈಮ್ ಪಾಸ್ ಮಾಡಿದಾಯ್ತು. ಇನ್ನು 3:30 ದೇವಸ್ಥಾನ ಓಪನ್ ಇರೋದು. ಇವಾಗ ಟೆಂಪಲ್ ಹತ್ರನೇ ಹೋಗಿ ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡೋಣ ಓಪನ್ಗೆ. ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ಬಿಡೋದೆ ನಿಲ್ಲು ಇಲ್ಲ. ಅದು ಆ್ಯಕ್ಚುಲಿ ಮನೆಯವ್ರ ಹತ್ರ ಎಲ್ಲ ತುಂಬಕ್ಕಂತ ಕೂತ್ಕೊಂಡಿದ್ದಾಯ್ತು. ಯಾಕೆಂದರೆ 130 ಕಿಲೋಮೀಟ್ರ್ ಅಂತ ನಾನು ಹೇಳೇ ಇರಲಿಲ್ಲ. ಇಲ್ಲೇ ಹತ್ರ ಐತೆ ಅಂತ ಕರ್ಕೊಂಬಂದಿದ್ದು. ಇಲ್ಲಿ ಬಂದಾಗ ಗೊತ್ತಾಯ್ತು ಅವ್ರಿಗೆ 135 ಕಿಲೋಮೀಟ್ರ್ ಐತೆ ಅಂತ. ಸೊ ಬೈಸ್ಕೊಂಡು ಬಂದಿದ್ದು. ಇಲ್ಲಿ ಬರಬೇಕು ಅನ್ನೋ ಪ್ಲ್ಯಾನೇ ಇರಲಿಲ್ಲ, ಬೇರೆ ಕಡೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಕುಣಿಗಲ್ಲು, ನಾಗಮಂಗ್ಲ, ಈ ಕಡೆ ಇನ್ನೇನು ಹತ್ತತ್ರ ನಿಯರ್ ಮೈಸೂರು ಇದ್ದೀವಿ. ಅಲ್ಲ, ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಎಲ್ಲ ದೇವಸ್ಥಾನ ದರ್ಶನ ಮಾಡಿ, ದೇವ್ರ ದರ್ಶನ ಮಾಡ್ರಿ ಅಂದರೆ ಎಲ್ಲ ಕಡಲೆಕಾಯಿ ತಿನ್ಕೊಂಡ್ಬಿಡ್ತಾರೆ ದೇವಸ್ಥಾನವಾಗಿ. ಎಲ್ಲ ಕಡಲೆಕಾಯಿ ತಿನ್ಕೊಂಡ್ಬಿಡ್ತಾರೆ ದೇವಸ್ಥಾನವಾಗಿ. ತೋರಿಸ್ತೀನಿ ಬಟ್ ಎಲ್ಲ ನನ್ನ ಮಕ್ಕಳೇ ನೋಡ್ತಾರೆ ವೀಡಿಯೋ ಮಾಡ್ತಿರೋದಕ್ಕೆ. ಎಲ್ಲಿ ವೀಡಿಯೋ ಮಾಡ್ಕೊತೀನಿ ಅಂತೇಳಿ ನೋಡಿ, ನಮ್ಮ ಬ್ಯಾಕ್ ಸೈಡಲ್ಲಿ ಎಲ್ಲ ಕಡಲೆಕಾಯಿ ತಿನ್ಕೊಂಡ್ಬಿಡ್ತಾರೆ ದೇವಸ್ಥಾನದೊಳಗೆ. ದೇವಸ್ಥಾನದೊಳಗೆ ಕೂತಿದ್ದೋ ಗೈಸ್, ಅಲ್ಲಿ ಫೋನ್ ಮಾಡಿದ್ರು, ಪಚ್ಚಿ ಫೋನ್ ಮಾಡಿಬಿಟ್ಟು ಇಲ್ಲಿ ಗೋಶಾಲೆ ಇದೆ ಅಂತ ಹೇಳಿದ್ರು. ಗೋಶಾಲೆ ನೋಡೋಣ ಅಂತ ಹೋಗ್ತಾಯಿದ್ವಿ. ಹಸುಗಳು ಚೆನ್ನಾಗಿದೆ ಅಂತೆ. ನಮ್ಮ ಮನೇಲಿ ಇದೆ, ಒಂದು 4-5 ಹಸ ಸಾಕಿದ್ದೀವಿ. ಬಟ್ ಇಲ್ಲಿ ಅದೇನೋ ಹೊರಗಡೆ ಬಂದಾಗ ಏನಾದರೂ ನೋಡ್ಲಿಕ್ಕೆ ಸಿಗತ್ತೆ ಅಂದರೆ ಒಂದು ಖುಷಿಯಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಗೋಶಾಲೆ ನೋಡೋಣ ಅಂತ ಹೋಗ್ತಾಯಿದ್ವಿ ಹೊರಗಡೆ. ಅಬ್ಬಾ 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 ಅಬ್ಬಾ, ರೈಸ್ ಎಲ್ಲ ಫುಲ್ಲು ಕಂಪ್ಲೀಟ್ ಸ್ಟೋರ್ಸ್ಗಳಿದ್ದಾವೆ. ಎಲ್ಲ ಕಂಪ್ಲೀಟ್ ಒಬ್ಬರೇ ಮೇಂಟೈನ್ ಮಾಡ್ತಾರಂತೆ. ಇಷ್ಟು ಪುಟಾಣಿ ಪುಟಾಣಿ ಕರುಗಳಿದ್ದಾವೆ ಇಲ್ಲಿ. ಇಷ್ಟು ಚೆನ್ನಾಗಿದೆ ನಮಗೆ.
ಎಷ್ಟು ಕಂಪ್ಲೀಟ್ ಇಷ್ಟು ಹಸುಗಳಿದ್ದಾವೆ, ಎಲ್ಲ ಪುಟಾಣಿ ಪುಟಾಣಿ ಕರುಗಳು. ಐಸ್ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಈ ಥರ ಕರುಗಳು ಈ ಥರ ಹಸುಗಳು ತುಮಕೂರಲ್ಲಿ ನೋಡ್ಲಿಕ್ಕೆ ಸಿಗಲ್ಲ. ಬಟ್ ಇಲ್ಲಿ ನೋಡಿ, ಇಲ್ಲಿ ಇದು ಸಕ್ಕತ್ತಾಗಿದೆ. ಇದು ಹಿಂಗೆ ಯಾವ ಜಾತಿ ಏನು ಅದು ನನಗೆ ಗೊತ್ತಿಲ್ಲ, ಮಾತ್ರ ಹಸು ಮಾತ್ರ ಸಕ್ಕತ್ತಾಗಿದ್ದಾವೆ. ಇವು ಮೂರು ನೋಡಿ, ಇವೆಲ್ಲ ನಾರ್ಮಲ್ ನೀವು ನೋಡಿರ್ತೀರ, ಆಲ್ಮೋಸ್ಟ್ ಅಲ್ಲ ನಾರ್ಮಲ್ ಹಸುಗಳು. ಐ ಥಿಂಕ್ ಅವರೇ ಅನ್ಸುತ್ತೆ ಮೇಂಟೈನ್ ಮಾಡೋದಿಲ್ಲಿ, ಕತ್ತಲು ಕಾಣಿಸಿಲ್ಲ. ವೈಸ್ ಹಾಂ ನೋಡಿ, ಇದು ಈ ಹಸು ಮಾತ್ರ ಸೈಕಾಗೈತೆ, ಹೆಂಗಿದೆ ನೋಡು. ಕೊಂಬಿಡ್ಕೊಂಬಿಡಕಣ, ಕೊಂಬಿಡ್ಕೊಂಬಾರ್ದು, ಸಕ್ಕತ್ತಾಗಿದೆ ಕೊಂಬು ನೋಡಿ. ಗೈಸ್ ನನ್ನ ಕೈ ದಪ್ಪ ಆಯಿತು, ನನ್ನ ಕೈ ದಪ್ಪ ಆಯಿತು. ಇಲ್ಲಿ ನೋಡಿ, ಇದು ಹಸು ಮಾತ್ರ ಸಕ್ಕತ್ತಾಗಿದೆ. ಗೈಸ್ ಇದೆಲ್ಲ ಇವೆಲ್ಲ ನೋಡ್ತಿದ್ರೆ ಎಲ್ಲ ಒಂದೇ ಜಾತಿ ಹಸುಗಳಿರೋದಿಲ್ಲಿ. ಅಲ್ಲಿ ನೀವು ನಾರ್ಮಲ್ ಆ ಸೈಡ್ ನೋಡಿದ್ನಲ್ಲ, ಆ ಸೈಡ್ ಎಲ್ಲ ನೀವು ನೋಡಿರ್ತೀರ. ಗೈಸ್ ಆ್ಯಕ್ಚುಲಾಗಿ ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ. ಇಲ್ಲಿ ನೋಡಿ, ಇಲ್ಲಿ ಕೆತ್ತನೆಗಳು ನಡೀತಾ ಇದೆ. ಫುಲ್ಲು 100% ಇನ್ನೂ ಕಂಪ್ಲೀಟ್ ಆಗಿಲ್ಲ ದೇವಸ್ಥಾನ ಕನ್ಸ್ಟ್ರಕ್ಷನ್ನು. ಸೊ ನಡೀತಿದೆ ಆಲ್ರೆಡಿ, ದೇವಸ್ಥಾನಕ್ಕೆ ದರ್ಶನಕ್ಕೆ ಜನ ನಿಂತಿದ್ದಾರೆ. ದೇವಸ್ಥಾನ ಐ ತಿಂಕ್ ಓಪನ್ ಆಗ್ಬೋದು ಅನ್ಸುತ್ತೆ. ಸೊ ನೋಡೋಣ ನಾವು ದೇವ ದರ್ಶನ ಮಾಡೋಣ. ಇಲ್ಲಿ ಯಾರು ಬುದ್ಧಿ ಅದು, ಅವ್ರ ಅಮ್ಮ ಬಂದಿಲ್ಲ ಗೈಸ್, ಅದಕ್ಕೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾರೆ. ಅಮ್ಮ ಮಗಳು ಲವ್ ಲವ್ ಏನು ಮಾಡೋಕ್ಕಾಗಲ್ಲ, ಅಮ್ಮನ ಬಿಟ್ಬಿಟ್ಟು ಬಂದ್ಬಿಟ್ಟು ಬುದ್ಧಿ. ಯಾಕೆ ಅಮ್ಮನ ಬಿಟ್ಟು ಬಂದಿರೋದು ನೀನು? ಕಾಣಿಸ್ತೀನಿ ಗೈಸ್, ದರ್ಶನ ಕಂಪ್ಲೀಟ್ ಆಯಿತು. ದರ್ಶನ ಮುಗಿಸ್ಕೊಂಡು ಮಳೆ ಬರೋ ಥರ ಇದೆ. ಸೊ ಇಲ್ಲಿಂದ ಎಲ್ಲರೂ ಫಾಸ್ಟಾಗಿ ಆದಷ್ಟು ಬೇಗ ಎಸ್ಕೇಪ್ ಆಗೋಣ ಅಂತ ಹೇಳ್ಬಿಟ್ಟು ಬೇಗ ಹೊರಡ್ತಾ ಇದ್ದೀವಿ, ಮಳೆ ಜಾಸ್ತಿ ಆಗುತ್ತೆ ಅಂತೇಳಿ. ದರ್ಶನ ಮುಗಿದಿದೆ, ವೆದರ್ ಮಾತ್ರ ಸಕ್ಕತ್ತಾಗಿದೆ, ಬಿಸಿಲಿಲ್ಲ, ಕೂಲ್ ವೆದರ್ ಚಿಲ್ಲಾಗಿದೆ. ಬಟ್ ಏನಂದರೆ ಸ್ವಲ್ಪ ನೀರು ಇದ್ದಿದ್ರೆ ಇನ್ನೂ ಸಕ್ಕತ್ತಾಗಿರೋದು ಅಂತ ಹೇಳ್ತೀನಿ. ಚೆನ್ನಾಗಿತ್ತು ಗೈಸ್, ಒಂಥರ ಹಂಗೆ ಅಂದರೆ ಟೈಮ್ ಪಾಸ್. ಮಾರ್ನಿಂಗ್ ಬೆಳಗ್ಗೆ ಹೊರಟು ಆರಾಮಾಗಿ ಒನ್ ಡೇ ಟ್ರಿಪ್ ಆಗುತ್ತೆ, ಆರಾಮಾಗಿ ಬಂದು ಹೋಗ್ಬೋದು. ಜನ ಅಷ್ಟು ಜನ ಏನು ಇರಲಿಲ್ಲ, ಇನ್ನೇನು ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಇವಾಗ, ಸೊ ಅದಕ್ಕೆ ಜನ ಅಷ್ಟು ಕಮ್ಮಿ. ಆ್ಯನಿವರ್ಸರಿ ಸ್ಪೆಷಲು ನನ್ನೇ ಎಲ್ಲಾದರೂ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡ್ರೆ ಇವರು ಫ್ಯಾಮಿಲಿ ಜೊತೆ ಕರ್ಕೊಂಡು. ಗೈಸ್ ನನಗೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ನನಗೆ ಪ್ರಾಮಿಸ್ ಪ್ಲ್ಯಾನೇ ಇರಲಿಲ್ಲ. ನಾನು 9 ಗಂಟೆಗೆ ಎದ್ದಿದ್ದು ಬೆಳಗ್ಗೆ, 9 ಗಂಟೆಗೆ ಎದ್ದು ಆಚೆ ಬಂದಾಗ ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು ಅಪ್ಪ ಹೇಳ್ತಿದ್ರು. ಏನಕ್ಕೆ ಈ ಥರ ಪ್ಲ್ಯಾನ್ ಅಂತಂದರೆ, ಸೊ ಆ್ಯನಿವರ್ಸರಿ ಸ್ಪೆಷಲ್ ಅಂತ ಹೇಳಿದ್ರಲ್ಲ, ಹಂಗಾಗಿ ನನಗೂ ಸಡನ್ಲಿ ಪ್ಲ್ಯಾನ್ ಆಗಿದ್ದು ಇಲ್ಲಿ ಬರಬೇಕಂತ. ಏನು ಪ್ಲ್ಯಾನ್ ಇಡಲ್ಲ, ಪ್ರೀ ಪ್ಲ್ಯಾನ್ ಇಡ ಅಂತ ಏನಿಲ್ಲ ಗೈಸ್. ಸೊ ನೋಡೋಣ ಮುಂದೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಏನು ಅಂತ ಗೊತ್ತಿಲ್ಲ. ಲೆಟ್ಸ್ ಎಂಜಾಯ್ ಅಷ್ಟೇ. ನೋಡಿ ಗೈಸ್, ಆಲ್ರೆಡಿ ಬುಜ್ಜಿ ಒಂದು ಗೆಟಪ್ ಚೇಂಜು ಶೆಕೆಗೆ. ಸೊ ದರ್ಶನ ಮುಗಿಸ್ಕೊಂಡು ಮಳೆ ಸ್ಟಾರ್ಟ್ ಆಗಿದೆ, ವೆದರ್ ಮಾತ್ರ ಸಕ್ಕತ್ತಾಗಿದೆ ತಮಿಳ್ನಾಡಿಗೆ. ಸೊ ಇಲ್ಲಿಂದ ಸೀದಾ ಮನೆ ನೋಡೋಣ, ಸೆಲೆಬ್ರೇಷನ್ ಮಾಡಬೇಕು. ಇವತ್ತು ಆ್ಯಕ್ಚುಲಿ ವ್ಲಾಗ್ ಅಂತ ಕರೆಕ್ಟಾಗಿ ವ್ಲಾಗೇ ಶೂಟ್ ಆಗಿಲ್ಲ, ಯಾಕೆಂದರೆ ಕಾರ್ ಹತ್ತದಾಗಿಂದನು ಬರೀ ಸಾಂಗ್ ಕೇಳ್ಕೊಂಡೇ ಹೋದರು, ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಅದು ನಾನ್ ಸ್ಟಾಪ್ ಇಲ್ಲಿಂದ ಭೂವರನಾಥ ಸ್ವಾಮಿ ಟೆಂಪಲ್ಗೆ, ಮತ್ತೆ ಅಲ್ಲಿ ಮಳೆ ಸ್ಟಾರ್ಟ್ ಆಯಿತು, ಅಲ್ಲಿ ಹತ್ತದವರು ಮತ್ತೆ ಸೀದಾ ನಾನ್ ಸ್ಟಾಪ್ ಯಡಿಯೂರ ಹತ್ರ ಬಂದ. ಯಡಿಯೂರ ಹತ್ರ ಮಳೆ ಇದ್ದಿದ್ದ ಕಾರಣ ನನ್ನ ಕ್ಯಾಮ್ರಾ ಆಚೆ ತೊಗೊಂಡಿಲ್ಲ. ಸೊ ಅಲ್ಲಿಂದ ಸೀದಾ ನಾನ್ ಸ್ಟಾಪ್ ಮನೆಗೆ ಬಂದಿದ್ದೀವಿ. ಆಲ್ರೆಡಿ ಟೈಮು 9:30 ಆಗ್ತಿದೆ. ಇವತ್ತು ಏನೂ ಸೆಲೆಬ್ರೇಷನ್ ಮಾಡಿಲ್ಲ ಗೈಸ್, ಬೇರೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ಬಿಟ್ಟು ಬಂದಿದ್ದೀವಿ. ಸೆಲೆಬ್ರೇಷನ್ನೇ ಆಗಿಲ್ಲ, ಕೇಕ್ ಕೂಡ ಸಿಂಗಲ್ ಕೇಕ್ ಕೂಡ ಕಟ್ ಮಾಡಿಲ್ಲ. ಸೊ ಸ್ವಲ್ಪ ಲೈಟಾಗಿ ಬೇಜಾರಾಯಿತು. ಫಸ್ಟ್ ಇಯರ್, ಅದು ಫಸ್ಟ್ ಇಯರ್ ಆ್ಯನಿವರ್ಸರಿನ ಈ ಥರ ಆಚರಿಸ್ಕೊಂಡಿದ್ದೀವಿ ಅಂತ. ಇಟ್ಸ್ ಓಕೆ, ಆದರೆ ದೇವರ ಆಶೀರ್ವಾದ ಸಿಕ್ತು. ಸಿಂಪಲ್ ವ್ಲಾಗು, ಮಿನಿಮಮ್ ಅಂದರೆ ಒಂದು 6-7 ನಿಮಿಷ ಆಗಿರ್ಬೋದೇನೋ, ಯಾಕೆಂದರೆ ಕರೆಕ್ಟಾಗಿ ವೀಡಿಯೋನೇ ಆಗಿಲ್ಲ, ನಾವು ವೀಡಿಯೋನೇ ಮಾಡಿಲ್ಲ. ಸೊ ಈ ವ್ಲಾಗ್ನ ಆದಷ್ಟು ಲೈಕ್ ಮಾಡಿ, ಯಾಕೆಂದರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಿದೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಎಂಜಾಯ್ ಮಾಡ್ತಾ ಇದ್ದೀವಿ. ಬಾಯ್ ಬಾಯ್ ಸ್ನೇಹಿತರೆ.